ಬೇಗನೆ ಬಾನುರೇ ಅಂತರಂಗ ಸಖನೇ ಬೇಗನೆ ಬಾನುರೇ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಕಾಯಿಸದೆ ಮನ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಮುಗಿಲಲ್ಲಿ ಅರಳಿದ ಮಲ್ಲಿಗೆ ಎನ್ನ ಮನದಲ್ಲಿ ನಿಂತ ಅಪ್ಸರೆ ಕೊಡು ಕೊಡು ಮುಗಿಲಲ್ಲಿ ಅರಳಿದ ಮಲ್ಲಿಗೆಯೇ ಎಲ್ಲ ಮನದಲ್ಲಿ ನಿಂತ ಅಪ್ಸರೆ ಮುಗಿಲಲ್ಲಿ ಅರಳಿದ ಮಲ್ಲಿಗೆಯೇ ಎಲ್ಲ ಮನದಲ್ಲಿ ನಿಂತ ಅಪ್ಸರೆ ಈ ನನ್ನ ಬಾಳ ಸಂಗಾತಿಯಾದರೆ ನನ್ನ ಬಾಳ ಸಂಗಾತಿಯಾದರೆ ಈ ಬಾಳೆ ಪ್ರೇಮದ ಉಯ್ಯಾಲೆ ಪದ್ಮ ಈ ಬಾಳೆ ಪ್ರೇಮದ ಉಯ್ಯಾಲೆ ಮುಗಿಲಲ್ಲಿ ಮರೆಯಾದ ಓ ಸುಂದರ ನಿನಗಾಗಿ ಕಾದೆ ಓ ಪ್ರಿಯತಮ ಮುಗಿಲಲ್ಲಿ ಮರೆಯಾದ ಓ ಸುಂದರ ನಿನಗಾಗಿ ಕಾದೆ ಓ ಪ್ರಿಯತಮ ನೀ ಜೊತೆಗೂಡಿ ಬಾಳಲ್ಲಿ ಬರಲು ನೀ ಜೊತೆಗೂಡಿ ಬಾಳಲ್ಲಿ ಬರಲು ಈ ಬಾಳೆ ಪ್ರೇಮದ ಉಯ್ಯಾಲೆ ಈ ಬಾಳೆ ಪ್ರೇಮದ ಉಯ್ಯಾಲೆ ಅರಳಿದ ಮಲ್ಲಿಗೆಯೇ ಎನ್ನ ಮನದಲ್ಲಿ ನಿಂತ ಅಪ್ಸರೆ ಮೌನವು ತುಂಬಿದ ಮೊಗದಲ್ಲಿ ಮೋಹದ ಮಾತು ಕಣ್ಮನಗಳಲ್ಲಿ ಆ ಮೌನವು ತುಂಬಿದ ಮೊಗದಲ್ಲಿ ಮೋಹದ ಮಾತು ಕಣ್ಮನಗಳಲ್ಲಿ ನೂತನ ಭಾವನೆ ಎದೆಯಲ್ಲಿ ತುಂಬಿ ನೂತನ ಭಾವನೆ ಎದೆಯಲ್ಲಿ ತುಂಬಿ ನನಗಾಗಿ ಬಂದೆ ಸಿರಿದೇವಿಯಾಗಿ ಪದ್ಮ ನನಗಾಗಿ ಬಂದೆ ಸಿರಿದೇವಿಯಾಗಿ ಮರೆಯಾದ ಸುಂದರ ನಿನಗಾಗಿ ಕಾದೆ ಪ್ರಿಯತಮ ಮುಗಿಲಲ್ಲಿ ಅರಳಿದ ಮಲ್ಲಿಗೆ ಎನ್ನ ಮನದಲ್ಲಿ ನಿಂತ ಅಪ್ಸರೆ ಈ ಜೊತೆ ಬಾಳ ಸಂಗಾತಿಯಾದರೆ ನೀ ನನ್ನ ಬಾಳ ಸಂಗಾತಿಯಾದರೆ ಈ ಬಾಳೆ ಪ್ರೇಮದ ಉಯ್ಯಾಲೆ ಈ ಬಾಳೆ ಪ್ರೇಮ
ಪ್ರೇಮದ ಉಯ್ಯಾಲೆ ಮುಗಿಲಲ್ಲಿ ಮರೆಯಾದ ಸುಂದರ ನಿನಗಾಗಿ ಕಾಣೆ ಓ ಪ್ರಿಯತಮ. ಮಾತಲಿ ನೀ ಬೆರೆಯಲು ಪ್ರೇಮ ಲೋಕದ ಬಾಗಿಲು ತೆರೆಯಿತು ನನ್ನ ಮನವು ಹರುಷದಿ ನಲಿಯಿತು ನನ್ನ ಮನವು ಹರುಷದಿ ನಲಿಯಿತು ನಿಮ್ಮ ಪ್ರೀತಿಗೆ ಹೆಣ್ಣು ಮಣಿಯಿತು. ಆಹಾ ನಿಮ್ಮ ಪ್ರೀತಿಗೆ ಹೆಣ್ಣು ಮಣಿತು ಮುಗಿಲಲ್ಲಿ ಅರಳಿದ ಮಲ್ಲಿಗೆ ಎಲ್ಲ ಮನದಲ್ಲಿ ಸಾದರೆ ನೀ ನನ್ನ ಬಾಳ ಸಂಗಾತಿಯಾದರೆ ನೀ ನನ್ನ ಬಾಳ ಪ್ರೇಮದ ಉಯ್ಯಾಲೆ ಮುಗಿಲಲ್ಲಿ ಹರಿಯಾದ ಸುಂದರ ನಿನಗಾಗಿ ಕಾದೆಯೋ ಪ್ರಿಯತಮ. ವಸಂತ ಋತುವಿನ ತಾವರಂತೆ ಅರಳಬೇಕಾದ ಈ ನಿನ್ನ ಮಗವು ಅದೇಕೆ ಹೇಮಂತ ಋತುವಿನಂತೆ ಎಂದಿಗಿತ್ತಿರುವುದು ಪದ್ಮ? ದೇವ, ಇಂದು ನನಗೊಂದು ಸ್ವಪ್ನ. ಇದೊಂದು ಅಶುಭ ಸೂಚಕ. ಅಶುಭ ಸೂಚನೆಗಾಗಿ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆ ಬಾರದು. ಹಿಂದೆಗಿರಲಿಲ್ಲ ಪ್ರಿಯ, ಆದರೆ ಇದೊಂದು ಶೃಂಗಾರಕ್ಕೆ ತಡೆಗಟ್ಟುವುದು. ತಡೆಗಟ್ಟಲಿಕ್ಕೆ ಪದ್ಮ? ತಡೆಗಟ್ಟುವುದು. ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರೆ ಪತ್ನರಲ್ಲಿ ಪಾತಕವನು ಪರಗಟ್ಟುವುದು ಕಷ್ಟವಾಯಿತೆ ಆ ಚಂದ್ರಮರಿಗೆ. ಚಂದ್ರನಂತೆ ಚಲಿಸಿ ಬರುತ್ತಿರುವುದಾ ಆ ಒಂದು ಮುಂಬೆಳಕು? ಆಹಾ, ಆ ಬೆಳಕಿನ ಭಾಗವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುಕೆಯ ಮುಂಬೆಳಕು. ಮಾವರಿಗೆ ನಮಸ್ಕರಿಸುವೆ. ಶುಭವಾಗಲೇ ದಂಪತಿಗಳೇ. ಸಪ್ಪಳಾಗಿರಬೇಕೆ ಮಗಳೇ? ಒಂದು ದುಸ್ವಪ್ನ ಕಂಡನಂತೆ ಈ ನಿಮ್ಮ ಮಗಳು. ಅಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ, ಸ್ವಪ್ನ ರಂಗದ ಬೀಡು. ಕಳೆಗುಂದಿದ ನಿಂದು ಇಂದುವನು ಶೀತ ಕಿರಣ ಗೆನ್ನೆತ ಶಾಪ. ಹಾಗಾದರೆ ರೋಹಿಣಿ ಗತಿ ಏನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವ ಗಂಡನ ಪಕ್ಕದಲ್ಲಿ ಪಕ್ಕದಲ್ಲಿರಲಿಲ್ಲವೇ ಇನ್ನುಳಿದ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ, ಇವೆರಡೂ ಎಡೆ ಮಾಡಿ ತಿಳಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ ಮಾವ? ಇಲ್ಲ, ಮೇರುಗಿರಿಯೇ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳೇ ಬಂದಿದರು, ಬ್ರಹ್ಮ ವಿಷ್ಣುದ್ರಾದಿಗಳು ಬಾಯಿ ಬಿಟ್ಟುಕೊಂಡಿದರು. ಹೇ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕು. ಅದರಲ್ಲಿ ವಸುಂಧರ, ನೀನಿನ್ನು ಕ್ಷೇಮವೇ? ಕ್ಷೇಮವಾಗಿರಲು ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಬು ಬಾಬು ಮಗಳೇ,
ನಾನಿನ್ನು ಹೋಗಿ ಬರಲಿ. ಪಡಿಗಟ್ಟಲಾರನ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಏಕೆ ನಿಮ್ಮ ತಂದೆಯವರು ಹೋದ ಕಡೆ ನೋಡುತ್ತಿರುವೆ? ನೀನು ನನ್ನ ಬಳಿ ಇರುವಾಗ ತವರು ಮನೆಯವರು ನೆನೆಸಬಾರದು ಅಲ್ಲವೇ ಚೆಲುವೆ? ನೆನೆಸುವುದಿಲ್ಲ ಬಿಡು ಸ್ವಾಮಿ. ಆಹಾ ನಿನ್ನ ಸವಿ ನುಡಿಗೆ ಕಾದಿರುವೆ. ಚೆಲುವೆ ನಿನ್ನ ಮನಸ್ಸಿಗೆ ಕಾದಿರುವೆ. ಬಾರೋ ಚೆಲುವಾ, ನಿನ್ನ ಸವಿ ನುಡಿಗೆ ಕಾದಿರುವೆ. ಜೀವನದಲ್ಲಿ ಆ ಚಿಲಿಪಿಲಿಗಳು, ಜೀವನದಲ್ಲಿ ಆ ಚಿಲಿಪಿಲಿಗಳು, ಜೀವನದಲ್ಲಿ ಆ ಚಿಲಿಪಿಲಿಗಳು ನಮ್ಮಂತೆ ಮೈ ಮರೆತು ಒಂದಾಗಿವೆ. ನಮ್ಮಂತೆ ಮೈ ಮರೆತು ಒಂದಾಗಿವೆ. ಬಾರೆವು ಚೆಲುವೆ ನಿನ್ನ ಬಗೆ ಸವಿಗೆ ಕಾದಿರುವೆ. ನಿಮ್ಮ ಪೂಜೆಗೆ ಅರಳಿದ ಸುಮನಾನು ಬೇಗನೆ ಸ್ವೀಕರಿಸು. ನಿಮ್ಮ ಪೂಜೆಗೆ ಅರಳಿದ ಸುಮನಾನು ಬೇಗನೆ ಸ್ವೀಕರಿಸು. ಶ್ರುತಿ ಜೊತೆಯಾಗಿ ಸ್ವರವಿರುವಂತೆ, ಶ್ರುತಿ ಜೊತೆಯಾಗಿ ಸ್ವರವಿರುವಂತೆ ನನ್ನಲ್ಲಿ ನೀನು ಒಂದಾಗುವೆ. ಶ್ರುತಿ ಜೊತೆಯಾಗಿ ಸ್ವರವಿರುವಂತೆ ನಿನ್ನಲ್ಲಿ ನಾನು ಒಂದಾಗುವೆ. ಬಾರೋ ಚೆಲುವಾ, ನಿನ್ನ ಸವಿ ನುಡಿಗೆ ಕಾದಿರುವೆ. ತಾರೆಯು ಬಾನಿಗೆ ತಾವರಿ ನೀರಿಗೆ ನೀತ್ರಿಯ ಎನಗಾಸರೆ. ತಾರೆಯು ಬಾನಿಗೆ ತಾವರಿ ನೀರಿಗೆ ನೀತ್ರಿಯ ಎನಗಾಸರೆ. ಈ ಸಂದೇಹವು ಸಲ್ಲದು ಜಾಣೆ, ಈ ಸಂದೇಹವು ಸಲ್ಲದು ಜಾಣೆ. ತುಂಬಿಯ ಪ್ರಾಣ
ಚೆಲುವಿಗೆ ಕಾದಿರುವೆ. ಬಾರೋ ಚೆಲುವ, ನಿನ್ನ ಸವಿನುಡಿಗೆ ಕಾದಿರುವೆ. ಜೀವನದಲ್ಲಿ ಆ ಚಿಲಿಪಿಲಿಗಳು, ಜೀವನದಲ್ಲಿ ಆ ಚಿಲಿಪಿಲಿಗಳು ನಮ್ಮಂತೆ ಮೈ ಮರೆತು ಒಂದಾಗಿವೆ. ನಮ್ಮಂತೆ ಮೈ ಮರೆತು ಒಂದಾಗಿವೆ. ಬಾರೆವೋ ಚೆಲುವೆ, ನಿನ್ನ ಸವಿನುಡಿಗೆ ಕಾದಿರುವೆ. ನಿನ್ನ ಸವಿನುಡಿಗೆ ಕಾದಿರುವೆ. ಕರುಣೆ ಇಲ್ಲದಂತಾಯಿತೆ. ಸುತೇರ ಮಾತನ್ನು ನಿರಾಕರಿಸಿದ ದಕ್ಷದೇವನು ನನ್ನ ಪತಿಯಾದ ಚಂದಮನಿಗೆ ಘೋರ ಶಾಪವನ್ನಿತ್ತನು. ನನ್ನ ಪತಿಗಾದ ಮಂಗಳವನ್ನು ನಾನೇನೆಂದು ಹೇಳಲಿ? ಅವನಿಲ್ಲ, ಅವನಿಲ್ಲ ಚಂದ್ರಲೋಕದಲ್ಲಿ, ಚಂದ್ರಲೋಕದಲ್ಲಿ. ವನಿತಾ ಅಯ್ಯೋ ಅಯ್ಯೋ, ಇದಾವ ದೀನ ಸ್ವರ ಕೇಳಿ ಬರುತ್ತಿರುವುದು. ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನಗಾದ ಪರಿಭವನ ಕುರಿತು ಹಾಡುತ್ತಿರುವ ದಿನಸ್ವರ. ಚಂದ್ರಮ ಚಂದ್ರಮ. ವನಿತಾ ಪ್ರೇಮ ಮನಕ್ಕೆ ಹಿತವು. ಶಂಕರ ವನಿತಾ ಪ್ರೇಮ ಮನಕ್ಕೆ ಹಿತವು. ಮನದ ಸರಸವು ಮದನದ ಶರವದು. ಶಂಕರ ಮನದ ಸರಸವು ಮದನದ ಶರವದು. ವನಿತಾ ಪ್ರೇಮ ಕನುವಿನ ಚೆಲುವನು ನರಕಾಯಾತನೆ. ಕನುವಿನ ಚೆಲುವನು ನರಕಾಯಾತನೆ. ಕೇಶರಾಶಿಯೇ ಯಮನ ಪಾಶವು. ಶಂಕರ ಪರಮೇಶ್ವರ ವನಿತಾ ಪ್ರೇಮ ಪ್ರೇಮ. ಪರಮೇಶ್ವರ ಕೊಳ್ಳೆಚಿ ನೀರಿನ ಮಲಿನದ ಬೀಡು. ಶಂಕರ ಕೊಳ್ಳೆಚಿ ನೀರಿನ ಮಲಿನದ ಬೀಡು. ಹಣಲಿನ ಸುಳಿಯಲು ಬಯಲಿನ ಬಾಳು. ಪರಮೇಶ್ವರ ಅಳಲಿನ ಸುಳಿಯಲು ಬಯಲಿನ ಬಾಳು. ವನಿತಾ ಪ್ರೇಮ ಮನಕ್ಕೆ ಹಿತವು. ಮನದ ಸರಸವು
ಪರಮೇಶ್ವರ ಮಾನಧಾಸರ ಸಮುಮಾಧನನ ಶರವದು ವನಿತಾ ಪ್ರೇಮ ಪ್ರೇಮ ಸಕಲ ಗ್ರಹ ರಾಶಿಗಳಿಗೆ ತಾಲೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಶಿಯ ಶಿರೋಭೂಷಣನಾಗಿ ನಿಶಾಪತಿ ಎಂದೇ ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಆರೋಹಿಣ ಸತಿಯ ಅಮೋಘವಾದ ಪ್ರೇಮದಿಂದ ಮಂಗಳ ನವಬ್ರಹ್ಮಣಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ಆರೋಹಿಣಾಪಿತ ದಕ್ಷ ದೇವನಿಂದ ನನಗೆ ಅಮಂಗಳ ನಿಮ್ಮ ಅಮಂಗಳಿಗೆ ಕಾರಣ ನನ್ನ ಪಿತನಲ್ಲ, ನಿಮ್ಮ ಅಮಂಗಳ ದೋಷವನ್ನು ತಲೆ ಮೇಲೆ ಹೊತ್ತುಕೊಂಡು ಮೆರೆದಾಡುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮ್ಮಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಏಕೆ ಏಕೆ ದೇವ, ನಿಮಗೆ ಕಣ್ಗಳು ಕಾಣುತ್ತಿಲ್ಲವೇನೋ? ಇಲ್ಲ, ನನ್ನ ಕಣ್ಣಿನ ಕಾಂತಿಯನ್ನೇ ಅಪಹರಿಸಿದ ಆರೋಹಿಣಾಪಿತ ದಕ್ಷ ದೇವ. ಅಯ್ಯೋ, ಸುರಂಗದಿಂದ ಅಗ್ನಿಯ ಜ್ವಾಲೆಯಂತೆ ನೀಡ ನೋಟದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಿಂತಹ ದುರ್ಗತಿ ಬಂತೆ ನನ್ನಿಂದ. ಕವಿ ಕವಿದ ಕತ್ತಲೆಯು ಕವಿ ಕವಿದ ನೋಡುತ್ತದೆ ದಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ನೀನಾರು ನನಗಾಗಿ ಮರಗುತ್ತಿರುವ ಪೈಶಾಚವು ಅಥವಾ ಧೂಮದೇವಿ? ನಾನೇ ಪತಿಯ ದಿನಚಲಿ ಉದ್ಭವಿಸಿದ ಆ ಧೂಮದೇವಿ, ಚಂದಮನ ಪ್ರೀತಿಗಾಗಿ ಮರಗುತ್ತಿರುವ ರೋಹಿಣಿ ಎಂಬ ಪೈಶಾಚವೇನ? ರೋಹಿಣ ಸ್ವಾಮಿ, ರೋಹಿಣ, ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧವರ ಪವಿತ್ರ ಸ್ವಸ್ತಿ ವಾಚಕದಿಂದ ಆಜ್ಞೆ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಪರಿಭವ ರೋಣಿನ, ನನಗೇಕೆ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟಿದಾಗ ವಿಧಿದೇವನು ನನಗೇಕೆ ಇಂತಹ ಸುಂದರವಾದ ಶರೀರವನ್ನು ಕೊಟ್ಟನು? ನಿಮ್ಮ ಪ್ರೇಮವೆಲ್ಲವೂ ನನ್ನಲ್ಲಿಯೇ ಸಾಕ್ಷಿಕವಾದ ದೈವವಾಗಿ ಹೋಗಿದೆ. ಏನು ಪ್ರೇಮವೇ? ಪ್ರೇಮ ಪ್ರೇಮ ಹೋಳ ಪ್ರೇಮವೇ? ಬಂದ ಬದಲಾವಣೆಗಳನ್ನು ಇಂಪುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಆ ನಿನ್ನ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತ ಅಂದಣದಲ್ಲಿ ಕುಳಿತುವ ಹಣವಂತನನ್ನು ಹಪಾತಮಾಗಿನಾಗಿ ಮಾಡುವುದೇ ಹಾಳು ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾಗಿ ಮನ್ಮಥನ ಪಳಿವ ರೂಪವನ್ನೆತ್ತ ರೂಪವನ್ನು ವಿಕಾರಗೊಳಿಸುವುದೇ ಈ ನಿನ್ನ ಹಾಳು ಪ್ರೇಮ. ನನ್ನ ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಾರು? ನಾನೋರ್ವ ಅನಾಥ. ಇಲ್ಲ ಇಲ್ಲ ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಹಸುರು ರೆಂಬೆಗಳಿಗುಂಟು ವೃಕ್ಷದ ಪ್ರೇಮ, ಆ ಸೂರ್ಯನಿಗುಂಟು ಕಮಲದ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯದ ಪ್ರೇಮ? ರೋಹಿಣ ರೋಹಿಣ ರೋಹಿಣ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷೆಗೆ ದಾರಿಯನ್ನು ಬಿಡು. ನಿನ್ನಂಥ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೆ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಿಂದ ನೋಡಿದರೆ ಮಣ್ಣುಗೂಡುವುದೇ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತ
ಮಂಜಿನ ಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಷಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಪಾಡು, ದಸಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾಂತ ಮಾನವೀಯ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು. ಮಾನವೀಯ ಕುಚಗಳು ಮರಳುಗಾಡಿನ ಅಗ್ನಿ ಕೆಂಡದಂತಾಗಿರುವುದು. ನೀಡು ಕೇಶರಾಶಿ, ಯಮನ ಪಾಶವೆಂದರಿಯುವುದ ಬಾಳುವ ಪ್ರಾಣಿಗಳ ಬಾಳು. ಕಬ್ಬಿನ ರಸಕ್ಕೆ ಸಿಲುಕಿದ ನದಿಯ ನಾಲಿಗೆಯಂತೆ ಅವರ ಜೀವನವು ಹಾಳಾಗುವುದು, ವ್ಯರ್ಥವಾಗುವುದು. ಯೋಚಿಸಬೇಡ ಪ್ರೇಮದೇವ, ಮಮಕಾರದಿಂದ ನೀ ನನ್ನನ್ನು ನೋಡು. ಪ್ರೇಮವನ್ನು ಬೇಡುವೆನು ಸೆರಗೊಡ್ಡಿ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ ನಿನ್ನದು, ಸೆರಗಿನ ಮನೆಯಲ್ಲ ನಿನ್ನದು. ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಪರಮೇಶ್ವರನಲ್ಲಿ, ಆ ಮೃತ್ಯುಂಜಯನಲ್ಲಿ ಮೊರೆ ಹೊಕ್ಕೆ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ದಾರಿಯನ್ನು ಬಿಡು ಪರಮೇಶ್ವರ. ಪರಮಾತ್ಮನಿಲ್ಲದಿರುವ ಗುಡಿಯಲ್ಲಿ ಬಾಳು ಸುರಿವ ಪರಮಾತ್ಮನಿಲ್ಲದಿರುವ ಗುಡಿಯಲ್ಲಿ ಬಾಳು ಸುರಿವ ಈ ದೇಹವ ಸುಡಲು ನಿನ್ನ ಪ್ರೀತಿಯೇ ಆಸರೆ. ಈ ದೇಹವ ಸುಡಲು ನಿನ್ನ ಪ್ರೀತಿಯೇ ಆಸರೆ. ಗೌರೀನಾಥ ಯೇ ಪರಮೇಶ ದೇವಾದಿದೇವ ಬಾಬಾರ. ಗೌರೀನಾಥ ಯೇ ಪರಮೇಶ ದೇವಾದಿದೇವ ಬಾಬಾರ. ರೂಪ ಪ್ರಣಯ ಸ್ವರೂಪ ದೇವಾದಿದೇವ ಬಾಬಾರ. ನಾಮವೇ ರೂಪ ಪ್ರಣಯ ಸ್ವರೂಪ ದೇವಾದಿದೇವ ಬಾಬಾರ. ಹರಿನಾಥ ಹೇ ಪರಮೇಶ ದೇವಾದಿದೇವ ಬಾಬಾರ. ಹುಟ್ಟಿದ್ದು ಕೈಲಾಸ ಬೆಳೆದಿದ್ದು ಶ್ರೀಶೈಲ. ಹುಟ್ಟಿದ್ದು ಕೈಲಾಸ ಬೆಳೆದಿದ್ದು ಶ್ರೀಶೈಲ. ತ್ರಿಭುವನ ಸಂಹಾರಕ ವರ ಮೋಕ್ಷದಾಯಕ. ವರ ಮೋಕ್ಷದಾಯಕ ಗೌರೀನಾಥ ಹೇ ಪರಮೇಶ ದೇವಾದಿದೇವ ಬಾಬಾರ ಬಾಬಾರ ಬಾಬಾರ. ಶಿವಶಕ್ತಿಗೆ ನಮಸ್ಕರಿಸುವೆನು. ಪರಮೇಶ್ವರ, ನಿನ್ನನ್ನೇ ನೋಡಿದೆನು, ನಿನ್ನ ನಾಮವನ್ನೇ ಪಾಡಿದೆನು. ನಾನಿನ್ನು ಹೋಗಿ ಬರುವೆನು. ನಿನಗೆ ಮಂಗಳವಾಗಲಿ. ಹೋಗಿ ಬಾ ನಂದೀಶ್ವರ. ಓಂಕಾರವೇ ಶಿವಮಯಮೋ, ಓಂಕಾರವೇ ಜಗಮಯವೋ. ಶಿವ
ಜಗಮಯವು. ಎಲ್ಲೆಡೆ ನೋಡಿದರು ಶಿವನಿಗನು, ಅವ ನಿಲ್ಲದ ಸ್ಥಳವು ಬೇನು. ಎಲ್ಲೆಡೆ ನೋಡಿದರು ಶಿವನಿಗನು, ಅವ ನಿಲ್ಲದ ಸ್ಥಳವು ಬೇನು. ಎಲ್ಲೆಲ್ಲೂ ಶಿವನಿಗನು, ಜಗವೆಲ್ಲ ತುಂಬಿದನು. ಎಲ್ಲೆಲ್ಲೂ ಶಿವನಿಗನು, ಜಗವೆಲ್ಲ ತುಂಬಿದನು. ಎನ್ನೊಡೆಯ ಕರುಣಾಳು ಜಗದೀಶನು, ಎನ್ನ ಪರಮೇಶನು. ಎನ್ನೊಡೆಯ ಕರುಣಾಳು ಜಗದೀಶನು, ಎನ್ನ ಪರಮೇಶನು. ಓಂಕಾರವೇ ಶಿವಮಯಮೋ, ಓಂಕಾರವೇ ಜಗಮಯವು, ಶಿವಮಯವು. ಓಂಕಾರವೇ ಶಿವಮಯಮೋ, ಶಿವಮಯಮೋ, ಜಗಮಯಮೋ, ಶಿವಮಯಮೋ. ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ. ನಲ್ಲ ದೇವಿ, ನೋಡಿದೀಯ ನಲಿದಾಡಿ ನಮಿಸುತ್ತಿರುವುದ ರಾಜಹಂಸನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಅತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಮತ್ತೆ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಯ ತಂಪಾದ ಬಂಡನ್ನು ಸವಿಯಲು ಜೈಂಕರಿಸಿ ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ಮೆಚ್ಚಿದೆನು ಮನಸಾರ ನಿನ್ನ ಭಕ್ತಿಗೆ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ಶಬಿಮುಖದಿಂದ ಚಂಡಮಾರ್ತವೆಂಬ ಭಯಂಕರವಾದ ಬಿರುಗಾಳಿಯಿಂದ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳ ಮೋಡಗಳ ಮಧ್ಯದಲ್ಲಿ, ಕವಿಸುತ್ತಿರುವ ಮೋಡಗಳ ಮಧ್ಯದಲ್ಲಿ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮುತ್ತುಗಳೆಂಬ ನೀರನಿಗಳನ್ನು ಮೇಲಕ್ಕೆ ಸೇರುತ್ತಿರುವ ನೀರಾನಿಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಲ್ಲಿ ಸ್ವಾಮಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪು. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಉರುಧರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ಪರಮ
ಭಜಿಸಿದೆನು ನಾ ಆ ಭಕ್ತಿಯಿಂದ ಬಚ್ಚಿದ ನೀನೋರ್ವಳೆ ಶಿವಭಕ್ತಿ ಹಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡ್ತಿರುವ ಸ್ವಾಮಿಯು. ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ. ಭುವನೇಶ್ವರಿ, ನೀ ಕಾಣಲಿಲ್ಲವೇ? ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿ ಮಾಲಾಭೂಷಿತಳಾಗಿ ನನ್ನನ್ನು ಬದಿಸಲು ನಾನಾಂತೆ ನಿನಗಾಗಿ ಒಂದು ರೂಪನ್ನು, ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗ್ಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದು ನನ್ನ ನಿಜ ರೂಪವನ್ನು. ಭಕ್ತಿಯಿಂದ ಬಚಿಸಿದಾತನಿಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ,
ಶ್ರೀಕಾಂತಿ ಶಾಂತನೆ ನೋಡು ಜನ್ಮದ ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೆ ನೋಡು ಜನ್ಮದ ಮೋಕ್ಷ ಮಣಿ ಗುಣ ಕರೆಗೆ ರಾಜೀಪ ರಾಜಬಾಸುರ ರಾಜನೇತ್ರನೇ ಸತಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೇಟವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೇಟವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೇಟವ ಸತಿ ಕಂಡು ಕಾಣದ ಕಾಂತಿ ಮೋಕ್ಷವ ಶಾಂತಿ ಬೇರುವ ಸತಿ ಕಂಡು ಕಾಣದ ಕಾಂತಿ ಮೋಕ್ಷವ ಶಾಂತಿ ಬೇರುವ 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 ಮೋಕ್ಷ ಮಣಿ ಗುಣ ಕರೆಯೊದೆ ಶಾಂತಿಕ ಗೌರಿ ಬಾಸುರಿ ಶೌರಿ ಸೋದರಿ ರಾಜೀಪ ಗೌರಿ ಬಾಸುರಿ ಶೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ ಶಾಂಭವಿ ಸಪ್ತಾಶ್ವನ ಚಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿರುವುದು. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ಆಹಾ ಋಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದರೆ ಅವನೇ ನನ್ನ ಸಹೋದರನಾದ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನದಿಂದು ರಜತ ಬಂಡೆ ಮೇಲೆ ತನ್ನ ಸಾಸುರ ಕಿರಣಗಳನ್ನು ಚೆಲ್ಲುತ್ತ ಅತಿಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಆಹಾ, ಸಹೋದರನ್ನು ವರ್ಣಿಸಲು ನೀನಲ್ಲವೇ ಗೌರಿ ಸಹೋದರಿ. ಬಾ, ನಿನ್ನ ಸಹೋದರನು ಬರುವಿಕೆಯನ್ನು ನೋಡುತ್ತಾ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ
ರಾಜನ ಮಂಗಳ ನೀಡು ಲಿಂಗರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಪೀಠವನ್ನು ಕಲ್ಲನ್ನು ಪೀಠವೆಂದು ನನ್ನನ್ನು ಕುಳಿಸುತ್ತಿರುವೆ ಸಹೋದರಿ. ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನವನ್ನಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಆಹಾ, ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕು? ಎಲ್ಲವನ್ನೂ ಹೇಳಿಬಿಡು. ಎಷ್ಟಾದ್ರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೇರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಅದು ಹಾಗಲ್ಲ ಸತಿ. ತಂದೆ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಹಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ತಂದೆ ತಾಯಿಗಳನ್ನು ಕಂಡರೆ ಪೂರ್ತಪ್ರಾಯ, ತಂದೆ ಮನೆಗೆ ಹೋದರಂತೂ ಪುರುಷಪ್ರಾಯ. ಪತಿಯ ಮಂದಿರವು ಪಂಚಪರುಷಗಳಿಂದ ನಿರ್ಮಿಸಿದ್ದರು ಪತಿಯ ಮಂದಿರಕ್ಕಿಂತ ತಂದೆ ಮನೆಯ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನನ್ನು ಕೈದ ನೀನಲ್ಲವೇ ನಿತ್ಯ ಸುಮಂಗಲಿಯು? ಆಹಾ, ಕೇಳಿದೆ ಸತಿ ನಿನ್ನ ಸಹೋದರನ ಮಾತುಗಳನ್ನು. ನನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ್ವರ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಕನಕಮಯವಾದ ಈ ಪೀಠವನ್ನು ಕಲ್ಲೆಂದಿಳಿದ ಮಾತು ಅಣ್ಣ ತಂಗಿಯರ ಸಲಗೆ ಮಾತಾಗಿರುವುದು. ಅದರಲ್ಲಿ ಕ್ಷೀರಶೈಲ, ಈ ಕೈಲಾಸಕ್ಕೆ ಬರಲು ಕಾರಣವೇನು? ಆದರೂ ನಿನ್ನನ್ನು ನೋಡಿದಂತಾಯಿತು. ದಕ್ಷ ಸುತಿಯರ ವಿವಾಹ ಮಂದಿರದಲ್ಲಿ ನೋಡಿದಾರಭ್ಯ. ಬ್ರಹ್ಮದೇವನು ಇನ್ನೂ ಬಾರಲೇ ಇಲ್ಲವಲ್ಲ? ಅತ್ತ ನೋಡು ಪರಮೇಶ್ವರ, ಕನಕಾರ್ಯ ತಪ್ಪಲೆಯಲ್ಲಿ ಬ್ರಹ್ಮದೇವನು ಅದೆಷ್ಟು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವರು. ಶ್ರೀಶೈಲವಾಸ ಗಂಗಾಧರ ಗಂಗಾಧರ ದಯೆ ತೋರು ಪರಮೇಶ ಕರುಣಾಕರ. ದಯೆ ತೋರು ಪರಮೇಶ ಕರುಣಾಕರ.
ಈಶ್ವರ. ಬ್ರಹ್ಮದೇವ, ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ, ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಲಿ ಆದಿಶಕ್ತಿ. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾರ್ಯದಲ್ಲಿ ಎಲ್ಲರೂ ಕ್ಷೇಮದಿಂದಿರೋರು ಆದಿಶಕ್ತಿ. ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರುಣವು ಹಾಗೆ ಇಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನನಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರೋರು. ವೇದಾಪತಿ, ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಯಾರು ಕೈಲಾಸಕ್ಕೆ ಬರುವುದಿಲ್ಲ ಪರಮೇಶ್ವರ. ಅದು ಅಲ್ಲದೆ ಭವಾನಿಯ ಕರುಣವನ್ನು, ನಿಮ್ಮ ಆಶೀರ್ವಾದವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ ಅಲ್ಲವೇ? ಹಾಗಾದ್ರೆ ನಮ್ಮಿಂದ ಯಾವ ಕರ್ತವ್ಯವಾಗಬೇಕೆಂದು ಇಲ್ಲಿಗೆ ಬಂದಿರುವಿರಿ? ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಕಥಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವ ಧರ್ಮವನ್ನು ಸ್ಥಾಪಿಸಬೇಕೆಂದಿರು. ಅಲ್ಲಿಗೆ ಬಂದು ನಿಮ್ಮ ಕರುಣಾಮೃತವನ್ನು ನೀಡಬೇಕೆಂದು ಬೇಡಿಕೊಳ್ಳುವೆವು. ಕೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯಿತಲ್ಲವೇನು? ಅದು ಹಾಗಲ್ಲ ಸತಿ. ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಭಕ್ತಿಯನ್ನು ಅರಿತವನೇ ನಿಜವಾದ ಭಕ್ತನು. ಅವರು ನಿನಗಿಂತಲೂ ಕರಹಿತರಾಗಿದ್ದಾರೆ. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ಸತಿ, ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನು ಅರಿತಿಲ್ಲವೇ ಸತಿ? ಲಿಂಗಪತಿ ಶರಣಸತಿ ಎಂಬ ವೇದ ಘೋಷವನ್ನು. ಧನ್ಯಳಾದನು ದೇವ, ಧನ್ಯಳಾದನು. ಹೌದು, ಅದಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರೆ ಹಾಗೂ ಪೂಜೆಯನ್ನು ಮಾಡಲು ದೇವತೆಗಳು ನೆಲೆಸಿರುವರು. ಅಲ್ಲಿಗೆ ಬಂದು ನಿಮ್ಮ ದರ್ಶನವನ್ನು ನೀಡಿ ಆ ಕಾರ್ಯವನ್ನು ನೆರವೇರಿಸಬೇಕೆಂದು ಇದೋ ನಿಮ್ಮಲ್ಲಿ ಬೇಡಿಕೊಳ್ಳುವನು ಪರಮಾತ್ಮ. ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ತಥಾಸ್ತು. ಗಂಗಾಧರ ಕರುಣಾ ಸಾಗರ ರಕ್ಷಿಸೋ ರಕ್ಷಿಸೋ ಗೌರೀವರ. ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೈ ಬೇಗೆಯ. ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೈ ಬೇಗೆಯ. ಪರಮೇಶ್ವರ, ಶಂಕರ, ಚಂದನ ಬಾಳು ಮಣ್ಣಿನ ಪಾಲು
ಪರಿಹರಿಸೈ ಬೇಗೆಯ ತಾಳಲಾರೆ ತಾಳಲಾರೆ ಪರಮೇಶ್ವರ ಶಂಕರ ನಿನ್ನ ನಂಬಿದೆನು ನಿನ್ನ ಭಜಿಸಿದೆನು ನೀನೆ ಗತಿ ನನಗೆ ತಂದೆ ನಿನ್ನ ನಂಬಿದೆನು ನಿನ್ನ ಭಜಿಸಿದೆನು ನೀನೆ ಗತಿ ನನಗೆ ತಂದೆ ಮರಳಿ ನಿನ್ನೆಡೆಗೆ ಷೋಡಶಾದ್ರಿಯಿಂದ ಸಚ್ಚಿದಾನಂದ ಮೂರ್ತಿಯೇ ಮರಳಿ ನಿನ್ನೆಡೆಗೆ ಷೋಡಶಾಚಿದ ಸಚ್ಚಿದಾನಂದ ಮೂರ್ತಿಯೇ ನಿನ್ನ ಆಜ್ಞೆಯನ್ನು ಮೀರಿ ಏರಿ ಹೋದ ಹೇಳಯ್ಯ ಜಗದಾದ್ರಿಯೇ ನಿನ್ನ ಆಜ್ಞೆಯನ್ನು ಮೀರಿ ಏರಿ ಹೋದ ಹೇಳಯ್ಯ ಜಗದಾದ್ರಿಯೇ ಹೇಳಯ್ಯ ಜಗದಾದ್ರಿಯೇ ಹೇಳಯ್ಯ ಜಗದಾದ್ರಿಯೇ ಪರಮೇಶ್ವರ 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 ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೈ ಬೇಗೆಯ ದೀನ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಶಾಂತನಾಗು ಚಂದ್ರಮ. ಶಾಂತಿ ಎಲ್ಲಿಂದ ಬಂದು ನನಗೆ ಪರಮೇಶ್ವರ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಏನು ಕೈಲಾಸವೇ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾಗ್ನಿಯು ಪರಮೇಶ್ವರ ದರ್ಶನದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯ್ತೇಕೆ ಪರಿಭವ? ಯಾರಿಂದ ನಡೆಯಿತು? ಇದೊಂದು ಆ ದಕ್ಷ ಬ್ರಹ್ಮನಿಂದ ತಾನಾಗಿ ಒದಗಿರುವ ಶಾಪ. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡುವೆನು ಶಂಕರ. ಭಯಪಡಬೇಡ ಚಂದ್ರಮ, ನಿನ್ನನ್ನು ಧರಿಸುವೆನು ನನ್ನ ಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗೆ ದೊರಕುವುದು ಸುಖ ಸಂತೋಷಗಳು. ಇದು ನಿನಗಾಗಿ ಕರುಣಿಸುವೆನು ದಕ್ಷ ಶಾಪ ವಿಮೋಚನೆಯನ್ನು. ಚಂದ್ರಮ, ಶಂಕರ ಚಂದ್ರಮ, ಧನ್ಯನಾದ ಶಂಕರ, ಧನ್ಯನಾದೆ. ಚಂದ್ರಮ, ನಿನ್ನ ದಿನಚರಿಯ ಸಂಚಾರದಲ್ಲಿ ಒಂದೊಂದು ದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದ ಷೋಡಶ ಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದೆನು ದಯಾಕರನ ದಿವ್ಯವಾಣಿಯಿಂದ. ವೈಕುಂಠವಾಸನು ಈ ನಮ್ಮ ಹರಿಯು ಬ್ರಹ್ಮ ಸ್ವರೂಪನು ಶಾರದೆಯ ಸುತನು. ವೈಕುಂಠವಾಸನು ಈ ನಮ್ಮ ಹರಿಯು ಬ್ರಹ್ಮ ಸ್ವರೂಪನು ಶಾರದೆಯ ಪತಿಯು. ತ್ರಿಮೂರ್ತಿಯ ದಿವ್ಯ ಸ್ವರೂಪ ನಾ ಕಂಡೆನು ಈ ಪ್ರತಿರೂಪ. ತ್ರಿಮೂರ್ತಿಯ ಈ ನಾ ಕಂಡೆನು ಈ ಪ್ರತಿರೂಪ. ದಕ್ಷನ ಶಾಪದಿ ನಾ ಮುಕ್ತನಾದೆ. ದಕ್ಷನ ಶಾಪದಿ ನಾ ಮುಕ್ತನಾದೆ. ಕಣ್ಣಾರ ಕಂಡೆ ಪ್ರಭೋ ಶಂಕರ ತ್ರಿಶೂಲಾಧರ ದಯಾ ಸಾಗರ. ನಂಬಿದೆ ನಿನ್ನಯ ಪಾದಗಳ ಅಲಿಸಿದೆ ನನ್ನಯ ಕಷ್ಟಗಳ. ಹೇ ಪ್ರಭೋ ಶಂಕರ ಕಣ್ಣಾರ ಕಂಡೆ ಪ್ರಭೋ ಶಂಕರ
ಪರಶುರಾಮನ ಮಹತ್ತರವಾದ ಕಾರ್ಯವನ್ನು ದೇವ ಪಾವನನಾದನು ಚಂದ್ರಮನು ನಿಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಕವಾಗಿ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿಯು. ಒಂದೇ ಕಾಲದಲ್ಲಿ ತ್ರಿಮೂರ್ತಿಗಳ ಕರುಣವನ್ನು ಪಡೆದ ನಾನು ಆ ದಕ್ಷ ಶಾಪರಹಿತನಾದೆನು. ಭೂತೇಶ್ವರ, ಸತ್ರಯಾಗ ಪೂಜಕ್ಕೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಆ ಚಂದ್ರಮ, ನಿನಗೂ ಅಲ್ಲಿಗೆ ಕರೆಯುಂಟು. ಆಗಬಹುದು.